ನಮಸ್ತೆ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಹಲಸಿನ ಎಲೆಯಿಂದ ತಯಾರಿಸೋ ತುಳುನಾಡಿನ ಸಾಂಪ್ರದಾಯಿಕ ಕಡುಬು ಚಿಲ್ಮಿ ಅಡ್ಡೆ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ ಬನ್ನಿ. ಮೊದಲಿಗೆ ತೊಳೆದಿಟ್ಟಂತಹ ತೆಂಗಿನ ಗರಿಯಿಂದ ಅದರ ಕಡ್ಡಿಯನ್ನು ಬೇರ್ಪಡಿಸಬೇಕು. ಇದಕ್ಕೆ ಹೆಚ್ಚಿನ ಗರಿಯನ್ನು ಬೇಕಾಗಿಲ್ಲ, 3ರಿಂದ 4ರಷ್ಟು ಸಾಕು. ಹೀಗೆ ಬೇರ್ಪಡಿಸಿದ ಕಡ್ಡಿಯನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಬದಿಯಲ್ಲಿ ಇಟ್ಕೊಂಡಿರುವ ಹಾಗೆ ತೊಳೆದ ಹಲಸಿನ ಎಲೆಯನ್ನು ಹೀಗೆ ಅದರ ಹಿಂಭಾಗ ಒಳಭಾಗಕ್ಕೆ ಬರುವ ಥರ ತ್ರಿಕೋನಾಕಾರದಲ್ಲಿ ಮಡಚಿಕೊಂಡು ಅದಕ್ಕೆ ತೆಂಗಿನ ಕಡ್ಡಿಯನ್ನು ಚುಚ್ಚಬೇಕು. ಯಾಕಂದರೆ ಮಿಶ್ರಣ ಹೊರಗೆ ಬರಬಾರ್ದಲ್ವಾ, ಅದಕ್ಕೆ. ಹೀಗೆ ಎಲ್ಲ ಎಲೆಯಿಂದ ಎಲೆ ಪೊಟ್ಟಣವನ್ನು ಕಟ್ಟಿಕೊಂಡು ಅದನ್ನು ಬದಿಯಲ್ಲಿಟ್ಟಿರುವ ಇಲ್ಲಿಗೆ ನಮ್ಮದೊಂದು ಕೆಲಸ ಮುಗಿಯಿತು. ನಂತರ ನಾನಿಲ್ಲಿ 1 ಹಿಡಿಯಷ್ಟು ಹೆಸರು ಕಾಳು, ಕಡಲೆ, ಬಾದಾಮ್ ಮತ್ತು ಖರ್ಜೂರ ತಗೊಂಡಿದ್ದೇನೆ. ಇದನ್ನು ಮಂದ ಉರಿಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದರ ನೀರಿನಂಶ ಮತ್ತು ಹಸಿ ವಾಸನೆ ಹೋಗಬೇಕು. ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಇಲ್ಲಿ ನಾವು 1 ಗ್ಲಾಸ್ ಕುಚ್ಚಲಕ್ಕಿಯನ್ನು ಅರ್ಧ ದಿನ ನೀರಲ್ಲಿ ನೆನೆಸ್ಕೊಂಡಿದ್ವಿ. ಈಗ ಅದನ್ನು ರುಬ್ಬೋ ಕಲ್ಲಿಗೆ ಹಾಕಿ ರುಬ್ಬಬೇಕು. ನೆನಪಿಡಿ, ರುಬ್ಬುವಾಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸಿ. ಅಕ್ಕಿ ಹಿಟ್ಟಿನ ಹದ ತುಂಬ ದಪ್ಪನೂ ಆಗಬಾರ್ದು, ತುಂಬ ತೆಳು ಕೂಡ ಆಗಬಾರ್ದು. ನಿಮಗೆ ಗೊತ್ತಾ, ಹಲಸಿನ ಎಲೆಯಲ್ಲಿ ಮಧುಮೇಹ ನಿಯಂತ್ರಣ, ಗಾಯವಾಸಿ ಮಾಡೋ ಗುಣ, ದೇಹದ ನಂಜು ಉರಿ ಕಡಿಮೆ ಮಾಡೋ ಗುಣ, ಹಾಗೆಯೇ ಚರ್ಮದ ಸುಕ್ಕನ್ನು ಕಡಿಮೆ ಮಾಡೋ ಔಷಧೀಯ ಗುಣ ಕೂಡ ಇದೆ. ನಮ್ಮ ಗ್ರಾಮ ದೈವದ ಕರಿಗಂಧವನ್ನು ಹೆಚ್ಚಾಗಿ ಹಲಸಿನ ಎಲೆಯಲ್ಲಿ ಹಾಕಿ ಕೊಡ್ತಾರೆ. ಇಲ್ಲಿ ನೋಡಿ, ಅಕ್ಕಿ ಹಿಟ್ಟು ತಯಾರಾಗಿದೆ. ಇದನ್ನು ಬೇರೆ ಪಾತ್ರೆಗೆ ವರ್ಗಾಯಿಸ್ಕೊಳ್ತಿದ್ದೇನೆ. ನಂತರ ಡ್ರೈ ರೋಸ್ಟ್ ಮಾಡಿದ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕದೆ ಪುಡಿ ಮಾಡಿಕೊಂಡು ತರುವ. ಇಲ್ಲಿ ಮಿಶ್ರಣ ತಯಾರಾಗಿದೆ. ಇದು ಹೀಗೆ ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಫೈನಲ್ ಸ್ಟೆಪ್ಪಲ್ಲಿ ಮೊದಲೇ ರೆಡಿ ಮಾಡಿಟ್ಕೊಂಡಿರುವಂತಹ ಎಲೆ ಪೊಟ್ಟಣಕ್ಕೆ 1 ಹಿಡಿಯಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಅದು ಎಲೆಯ ಮೇಲ್ಭಾಗದವರೆಗೆ ಬರಬೇಕು. ಇದಕ್ಕೆ ಫಸ್ಟ್ ಲೇಯರ್ ತೆಂಗಿನ ತುರಿ, ಸೆಕೆಂಡ್ ಲೇಯರ್ ಡ್ರೈ ರೋಸ್ಟ್ ಮಾಡಿದ ಮಿಶ್ರಣ, ಥರ್ಡ್ ಲೇಯರ್ ಬೆಲ್ಲವನ್ನು ಹಾಕಿ ಮತ್ತೆ ಇದನ್ನು ಮುಚ್ಚಲಿಕ್ಕೋಸ್ಕರ ಫೈನಲ್ ಆಗಿ ಅಕ್ಕಿ ಹಿಟ್ಟನ್ನು ಹಾಕಿ ಎಲೆಯನ್ನು ಕವರ್ ಮಾಡಿ ಹಬೆಯಲ್ಲಿ 30 ನಿಮಿಷದವರೆಗೆ ಬೇಯಿಸಬೇಕು. ಇಲ್ಲಿ ನೋಡಿ, ನಮ್ಮ ಚಿಲ್ಮಿ ಅಡ್ಡೆ ತಯಾರಾಗಿದೆ. ಬಿಸಿ ಬಿಸಿ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಕಟ್ ಮಾಡಿ ತೋರಿಸುವ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ತುಳುನಾಡು, ಜೈ ಕರ್ನಾಟಕ.